ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ. ಕಷ್ಟದಿಂದಲೇ ನಿಮ್ಮ ಸುಖದ ದಿನಗಳ ಜನನವಾಗುತ್ತದೆ. ಸೋಲಿನಿಂದಲೇ ಗೆಲುವಿನ ಪಯಣ ಶುರುವಾಗುತ್ತದೆ. ಅದಕ್ಕಾಗಿ ಕಷ್ಟ ಸೋಲು ಎದುರಾದಾಗ ಅಳುವ ಬದಲು ಖುಷಿ ಪಡಿ. ನಮಗಾಗಿ ಅಲ್ಲದಿದ್ದರೂ ನಮ್ಮ ಸೋಲನ್ನು ನೋಡಲು ಕಾಯುತ್ತಿರುವವರಿಗಾದರೂ ನಾವು ಗೆಲ್ಲಲೇಬೇಕು. ಕಳೆದು ಹೋದದ್ದನ್ನು ಕಳೆದುಕೊಂಡ ಸ್ಥಳದಲ್ಲಿಯೇ ಹುಡುಕಬೇಕು. ಹಾಗೆಯೇ ಎಲ್ಲಿ ಸೋಲುತ್ತೇವೆಯೋ ಅಲ್ಲೇ ಗೆಲ್ಲಬೇಕು. ಜೀವನದಲ್ಲಿ ನೋವು ಮತ್ತು ಸೋಲನ್ನು ಸಹಿಸಬಲ್ಲವನು ಜೀವನದಲ್ಲಿ ಎಂದಿಗೂ ಸೋಲಲಾರ. ಸೋಲು ಗೆಲುವು ಎರಡು ಒಂದೇ ನಾಣ್ಯದ ಎರಡು ಮುಖಗಳು. ಗೆದ್ದಾಗ ಬೀಗೋದು ಬೇಡ, ಸೋತಾಗ ಕುಗ್ಗೋದು ಬೇಡ. ನಗುಮುಖದಿ ಸಾಗುವ ನೆಮ್ಮದಿಯ ಬದುಕಿನಡೆಗೆ. ಜೀವನದಲ್ಲಿ ಸೋಲು ಗೆಲುವು ಸಹಜ. ಗೆದ್ದಾಗ ಗೆದ್ದೆನೆಂದು ಹಿಗ್ಗಬೇಡ, ಸೋತಾಗ ಸೋತೆನೆಂದು ಕುಗ್ಗಬೇಡ. ಎರಡೂ ಸಮಾನವಾಗಿ ಸ್ವೀಕರಿಸಿ ಮುನ್ನಡೆ. ಸೋಲೇ ಗೆಲುವಿನ ಸೋಪಾನ. ಸೋಲುವುದು ಸಹಜ, ಅದಕ್ಕೆ ಬೇಸರವೂ ಬೇಡ ಮನುಜ. ಸೋಲು ಗೆಲುವಿನ ಮೊದಲ ಹಂತ, ಅದಕ್ಕಾಗಿ ಆತಂಕ ಪಡಬೇಡ. ಬದುಕಿನಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಆದರೆ ಸೋತಾಗ ಹೇಗೆ ಎದ್ದು ನಿಲ್ಲುತ್ತೇವೆ ಎನ್ನುವುದಷ್ಟೇ ಮುಖ್ಯವಾಗಿದೆ. ಸೋಲುಗಳನ್ನು ಎಂದಿಗೂ ದ್ವೇಷಿಸಬೇಡ. ಪ್ರತಿ ಸೋಲು ಕೂಡ ನಿನ್ನ ಗೆಲುವಿಗೆ ಪಾಠವಾಗಿರುತ್ತದೆ. ಸೋಲು ಅನ್ನೋದು ಕಣ್ಣು ಮುಂದೆ ಇದ್ರೆ ಗೆಲುವು ಅನ್ನೋದು ಬೆನ್ನ ಹಿಂದೆ ಇರುತ್ತೆ. ಗೆಲ್ಲುವುದಕ್ಕೆ ತಾಳ್ಮೆ ಇರಬೇಕಷ್ಟೆ. ಗೆದ್ದವರನ್ನು ಗೆಲುವಿನ ಬಗ್ಗೆ ಕೇಳಬೇಡ, ಕೇವಲ ಗೆಲುವನ್ನು ಮಾತ್ರ ಹೇಳುತ್ತಾರೆ. ಅದೇ ಸೋತು ಗೆದ್ದವರನ್ನು ಕೇಳು, ಹೇಗೆ ಗೆಲ್ಲಬೇಕೆಂದು ಹೇಳುತ್ತಾರೆ. ಗೆಲುವು ಶಾಶ್ವತವಲ್ಲ. ನಿನ್ನ ಗೆಲುವು ಶಾಶ್ವತವಾಗಬೇಕಾದರೆ ಆ ನಿನ್ನ ಗೆಲುವು ಇತಿಹಾಸವೇ ಆಗಬೇಕು. ನೆನಪಿಡು. ನಮ್ಮ ಸೋಲು 100 ಜನಕ್ಕೆ ಖುಷಿ ಕೊಡುತ್ತೆ ಅಂದರೆ ಇನ್ನು ನಮ್ಮ ಗೆಲುವು ಎಷ್ಟು ಜನಕ್ಕೆ ಖುಷಿ ಕೊಡುವುದು? ಮೊದಲ ಮೆಟ್ಟಿಲು ಎಡವಿದರೆ ಹೆದರಬೇಡಿ. ಎಡವಿದ ಹೆಜ್ಜೆ ಜೀವನದ ಪಾಠ ಕಲಿಸುತ್ತದೆ. ಉಳಿಪೆಟ್ಟು ತಿಂದರೆ ಶಿಲೆಯಾಗುವುದು. ಸೋಲು ಗೆಲುವು ಎರಡೂ ಶಾಶ್ವತವಲ್ಲ. ಗೆದ್ದು ಸೋತವನು ಮರಗುತ್ತಾನೆ, ಸೋತು ಗೆದ್ದವನು ಖುಷಿ ಪಡುತ್ತಾನೆ. ಈ ಗೆಲುವು ಸೋಲುಗಳ ನಡುವೆ ಇರುವ ದಾರಿಗೆ ಜೀವನ. ಗೆಲುವಿನ ಸಿಹಿ, ಸೋಲಿನ ಕಹಿ, ಇಲ್ಲದ ಬಾಳು ವ್ಯರ್ಥ. ಸೋಲುಗಳನ್ನು ಎಂದಿಗೂ ದ್ವೇಷಿಸಬೇಡ. ಪ್ರತಿ ಸೋಲು ಕೂಡ ನಿನ್ನ ಗೆಲುವಿಗೆ ಪಾಠವಾಗಿರುತ್ತದೆ. ಸೋಲು ಕಣ್ಮುಂದೆ ಇದ್ದರೆ ಗೆಲುವು ಬೆನ್ನ ಹಿಂದೆ ಇರುತ್ತದೆ. ಸೋಲು ಹಿನ್ನಡೆಯಲ್ಲ, ಅದ್ಭುತ ಗೆಲುವಿಗೆ ಮುನ್ನುಡಿ.